Good morning students, welcome back to the EBS class. How are you all students? I hope you all are fit at your homes. Dear students, already we have started discussing about lesson number 8, festivals. Is it? Navella festival ee paathavanna otta idivi. Festivals andre habbagalu. Yes, so we celebrate many special days. We enjoy these special days with our family members and friends. Okay, so dear student, celebrating festivals. A festival is a special day when people get together and celebrate with their family members and friends. They pray, eat special food, and give gifts to each other. So festival days are filled with celebrations. Dear students, now eegagle sakastu ಈ ಫೆಸ್ಟಿವಲ್ಸ್ ಲೆಸನ್ ಬಗ್ಗೆ ಕಲ್ತಿದ್ದೀವಿ. ಸೊ ದಿವಾಲಿ ಈ ಹಬ್ಬದ ಬಗ್ಗೆ ಕೂಡ ನಾವು ಕಲ್ತಿದ್ದೀವಿ. ಸೊ ದಿವಾಲಿ ಗೋಪಾಲ್ಸ್ ಟುಡೇ ಈಸ್ ದಿವಾಲಿ ಆ್ಯಂಡ್ ಗೋಪಾಲ್ ಹೌಸ್ ಲುಕ್ ಬ್ಯೂಟಿಫುಲ್. ಹೀಸ್ ಮದರ್ ಹ್ಯಾಸ್ ಲಿಟ್ ಮೆನಿ ಅರ್ಥನ್ ಲ್ಯಾಂಪ್ಸ್ ಔಟ್ಸೈಡ್ ದ ಹೌಸ್. ಗೋಪಾಲ್ ಆ್ಯಂಡ್ ಗೌರಿ ಹೀಸ್ ಸಿಸ್ಟರ್ ಆರ್ ಮೇಕಿಂಗ್ ದ ಪ್ರಿಟಿ ರಂಗೋಲಿ. ದೇ ವಿಲ್ ನಾಟ್ ಲೈಟ್ ಫೈರ್ ಕ್ರ್ಯಾಕರ್ಸ್ ದಿಸ್ ಟೈಮ್. ಎಸ್, ನಾವು ಅಂದರೆ ಇಲ್ಲಿ ಗೋಪಾಲ್ ಮತ್ತು ಗೌರಿ ಕೂಡ ಹಬ್ಬವನ್ನು ಯಾವ ರೀತಿ ಆಚರಿಸ್ತಾ ಇದ್ದಾರೆ, ಮನೆ ಡೆಕೋರೇಷನ್ ಮಾಡ್ತಾ ಇದ್ದಾರೆ, ಮನೆ ಮುಂದೆ ರಂಗೋಲಿ ಇಡ್ತಾ ಇದ್ದಾರೆ, ಮನೆಗಳ ಮುಂದೆ ಸಾಲಾಗಿ ಮಣ್ಣಿನ ಪಣತಿಗಳು ಎಣ್ಣೆ ಹಾಕಿ ಪಣತಿಗಳನ್ನು ಇಡ್ತಾ ಇದ್ದಾರೆ, ಹೊಸ ಬಟ್ಟೆಗಳನ್ನು ಹಾಕ್ಕೊಂಡು ಈ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಬಟ್ ಆದರೆ ಅವರು ಈ ಸಾರಿ ಪಟಾಕ್ಷಿಯನ್ನು ಹಾರಿಸ್ತಾ ಇಲ್ಲ. ಸೊ ಫೈರ್ ಕ್ರ್ಯಾಕರ್ಸ್ ಆರ್ ನಾಯ್ಸಿ ಆ್ಯಂಡ್ ಲೌಡ್, ಸೇಸ್ ಗೋಪಾಲ್. ಗೋಪಾಲ್ ಏನು ಹೇಳ್ತಾನೆ, ಪಟಾಕ್ಷಿ ಹಾರಿಸೋದ್ರಿಂದ ತುಂಬ ಏರ್ ಪೊಲ್ಯೂಷನ್ ಆಗ್ತದೆ ಮತ್ತು ಸೌಂಡ್ ಪೊಲ್ಯೂಷನ್ ಆಗ್ತದೆ. ಸೊ ದೇ ಆರ್ ನೋಸಿ ಆ್ಯಂಡ್ ಲೌಡ್, ಅವು ತುಂಬ ನೋಸಿ ಮತ್ತು ಲೌಡ್ ಆಗಿ ಅವಾಜ್ ಮಾಡ್ತವೆ. ಸೊ ಐ ಡೋಂಟ್ ಲೈಕ್ ದ ಸ್ಮೋಕ್, ಸೇಸ್ ಗೌರಿ. ಅದರಿಂದ ಬರುವಂಥ ಹೊಗೆ ಅಥವಾ ಅವಾಜ್ ಅಥವಾ ಸೌಂಡ್ ಇದು ಮಕ್ಕಳಿಗೆ ಇಷ್ಟ ಇಲ್ಲ, ಅದಕ್ಕಾಗಿ ಅವರು ಪಟಾಕ್ಷಿಯನ್ನು ಹಾರಿಸ್ತಾ ಇಲ್ಲ. ಸೊ ದೇ ವೇರ್ ನ್ಯೂ ಕ್ಲೋತ್ಸ್ ಆ್ಯಂಡ್ ಶೇರ್ ಸ್ವೀಟ್ಸ್ ವಿತ್ ದೇರ್ ಫ್ರೆಂಡ್ಸ್. ಅವರು ಹೊಸ ಬಟ್ಟೆಗಳನ್ನು ಹಾಕ್ಕೊಂಡು ಮನೆಯಲ್ಲಿ ಮಾಡಿರುವಂಥ ಸ್ವೀಟ್ಸ್, ಹಬ್ಬದ ಅಡುಗೆ ಅಂದರೆ ತುಂಬ ವೆರೈಟಿ ಅಡುಗೆ ಮಾಡಿರ್ತಾರೆ, ಅದನ್ನೆಲ್ಲ ತಮ್ಮ ಫ್ರೆಂಡ್ಸ್ ಜೊತೆ ಹಂಚಿಕೊಂಡು ತಿಂತಾ ಇದ್ದಾರೆ. ಈದ್ ಉಲ್ ಫಿತರ್ ಬಗ್ಗೆ ನಾವು ಕಲ್ತ್ವಿ. ಈದ್ ಉಲ್ ಫಿತರ್ ಈಸ್ ಆಲ್ಸೋ ಕಾಲ್ಡ್ ಆ್ಯಸ್ ರಂಜಾನ್. ಸೊ ರಹೀಮ್ ಆ್ಯಂಡ್ ಹೀಸ್ ಫ್ಯಾಮಿಲಿ ಆರ್ ಸೆಲಿಬ್ರೇಟಿಂಗ್ ಈದ್ ಉಲ್ ಫಿತರ್. ದೇ ವೆಂಟ್ ಟು ಮಾಸ್ಕ್ಯೂ ಇನ್ ದ ಮಾರ್ನಿಂಗ್. ದೇ ವೋರ್ ನ್ಯೂ ಕ್ಲೋತ್ಸ್. ಸಬಾ, Rahim's sister, is eating special sweets. Rahim's friends have come to join the celebration. They hug each other and say Eid Mubarak. And Rahim's mother gives their friends a type of pudding called semiya. Yes, on this special Ramzan day, the people, they are preparing a special sweet that is called semiya. So they will eat and distribute with our friends, and they hug each other and say Eid Mubarak. Then we have learned about the Christmas festival, Holi festival, Guru Purab, Buddha Jayanti, Mahavir Jayanti. So, and Navroz, Onam. Dear student, these all are the festivals we have learned in the previous class. So dear student, first of all, festival means family and friends come together to celebrate the festival. Then some festival we celebrate are Diwali, Eid, Holi, Christmas, Guru Purab, Buddha Jayanti, Mahavir Jayanti, Navroz and Onam. These are all the different types of festivals. Then dear student, we should not burn firecrackers during the Diwali festival or any other festival. Yes, mostly we are bursting firecrackers on Ganesh Chaturthi or Diwali festival. So you should not burst the firecrackers. Yes, dear student, what are the disadvantages you will get from the bursting firecrackers? First of all, they will release the harmful poisonous smoke, and with that they will make the loud noise. So it is very harmful for us. And sometime you may burnt also. You may get burn also. Is it, dear student? So this is very harmful thing. So you should avoid the bursting firecrackers.
ಅಂಡರ್ಸ್ಟ್ಯಾಂಡ್ ಯರ್ ಸ್ಟೂಡೆಂಟ್. ಪಟಾಕ್ಷಿಗಳು ಹಾರಿಸೋದು ತುಂಬ ಡೇಂಜರ್ ಇರ್ತದೆ. ನಾವು ಪಟಾಕ್ಷಿಗಳು ಹಾರಿಸಿದರೆ ಕೆಲವೊಂದು ಸಲ ನಿಮ್ಮ ಕೈಯದು ಸುಡುವಂಥ ಚಾನ್ಸಸ್ ಇರ್ತದೆ, ಅಥವಾ ಅದು ತುಂಬ ಸೌಂಡ್ ಮಾಡ್ತದೆ. ಮತ್ತು ಪಟಾಕ್ಷಿಗಳು ಹಾರಿಸೋದ್ರಿಂದ ಅವು ಹಾರ್ಮ್ಫುಲ್ ಹೊಗೆಯನ್ನು ಬಿಡ್ತವೆ, ಪಾಯ್ಸನಸ್ ಹೊಗೆಯನ್ನು ಬಿಡ್ತವೆ. ಸೊ ಇದರಿಂದ ಏರ್ ಪೊಲ್ಯೂಷನ್ ಮತ್ತು ನಾಯ್ಸ್ ಪೊಲ್ಯೂಷನ್ ಆಗ್ತದೆ. ಅದಕ್ಕೆ ನಾವು ಯಾವುದೇ ಹಬ್ಬ ಆಚರಿಸಬೇಕಾದ್ರೆ ಪಟಾಕ್ಷಿಗಳನ್ನು ಹಾರಿಸೋದು ಬಿಟ್ಟು ಉಳಿದೆಲ್ಲ ಹಬ್ಬದ ರೀತಿ ಪದ್ಧತಿಗಳನ್ನು ನೀವು ಎಂಜಾಯ್ ಮಾಡ್ಬೋದು. ಸೊ ಡಿಯರ್ ಸ್ಟೂಡೆಂಟ್, ದಿಸ್ ಲೆಸನ್ ಎಕ್ಸ್ಪ್ಲನೇಷನ್ ಈಸ್ ಕಂಪ್ಲೀಟೆಡ್. ನೌ ಐ ವಿಲ್ ಗಿವ್ ದಿಸ್ ಲೆಸನ್ ಡಿಫಿಕಲ್ಟ್ ವರ್ಡ್ಸ್. ಮಕ್ಕಳೇ, ನಾನು ಈ ಪಾಠದ ಕೆಲವೊಂದು ಡಿಫಿಕಲ್ಟ್ ವರ್ಡ್ಸನ್ನು ಬರೆಸ್ತೇನೆ, ಅದನ್ನು ನೀವು ಬರೆದು ಓದೋದ್ರಿಂದ ಏನಾಗ್ತದೆ, ನಿಮ್ಮ ಕ್ವಶನ್ ಆನ್ಸರ್ ಬರೀಲಿಕ್ಕೆ ಈಸಿ ಆಗ್ತದೆ. ಸೊ ಕೆಲವೊಂದು ಡಿಫಿಕಲ್ಟ್ ವರ್ಡ್ಸನ್ನು ನಾನು ಇಲ್ಲಿ ಬರೀತೇನೆ, ದ್ಯಾಟ್ ಯು ಹ್ಯಾವ್ ಟು ಕಾಪಿ ಇಟ್ ಇನ್ ನಿಮ್ಮ ಹೋಮ್ವರ್ಕ್ ಬುಕ್. ಓಕೆ, ಸೊ ದೀಸ್ ಆರ್ ಡಿಕ್ಟೇಷನ್ ವರ್ಡ್ಸ್. ಎಸ್, ಫಸ್ಟ್ ಐ ವಿಲ್ ಗಿವ್ celebrate, then special, this is called festival, people, together, family, friends, pray, here Diwali, ದಿವಾಲಿ, ರಂಗೋಲಿ, ರಂಗೋಲಿ, ಲಿಟ್, ಲ್ಯಾಂಪ್ಸ್, ಈದ್ ಅಲ್ ಫಿತರ್, ಈದ್ ಮುಬಾರಕ್, ಮೊಸ್ಕ್ಯು, ಸೇಮಿಯಾ, ಕ್ರಿಸ್ಮಸ್, ಹೋಳಿ, ಗುರುಪೂರ, ಬುದ್ಧ ಜಯಂತಿ, ಮಹಾವೀರ ಜಯಂತಿ, ನವರೋಜ್, ಓಣಂ, ಫೈರ್ ಕ್ರ್ಯಾಕರ್, ಒಕೇಜನ್. ಓಕೆ ಡಿಯರ್ ಸ್ಟೂಡೆಂಟ್, ಸೊ ದೀಸ್ ಆರ್ ದ ಡಿಕ್ಟೇಷನ್ ವರ್ಡ್ಸ್. ಸಿ ಎಲ್ ಇ ಬಿ ಆರ್ ಎ ಟಿ ಇ ಸೆಲಿಬ್ರೇಟ್, ಎಸ್ ಪಿ ಇ ಸಿ ಐ ಎ ಎಲ್ ಸ್ಪೆಷಲ್,
FESTIVAL ಫೆಸ್ಟಿವಲ್, POPLE ಪೀಪಲ್, TOGETHER ಟುಗೆದರ್, FAMILY ಫ್ಯಾಮಿಲಿ, FRIENDS ಫ್ರೆಂಡ್ಸ್, PRAY ಪ್ರೇ, DIWALI ದಿವಾಲಿ, RANGOLI ರಂಗೋಲಿ, LIT ಲಿಟ್, LAMPS ಲ್ಯಾಂಪ್ಸ್, EIDALFITR ಈದ್ ಉಲ್ ಫಿತರ್, MUBARAK ಮುಬಾರಕ್, MOSQUE ಮಾಸ್ಕ್ಯೂ, SEVAIYAN ಸೇವಿಯಾ, CHRISTMAS ಕ್ರಿಸ್ಮಸ್, HOLI ಹೋಲಿ. ದಿಸ್ ಇಸ್ MAS, ಓಕೆ, ಕ್ರಿಸ್ಮಸ್. GURUPURAB ಗುರುಪೂರಬ್, BUDDHA JAYANTI ಬುದ್ಧ ಜಯಂತಿ, MAHAVIR JAYANTI ಮಹಾವೀರ ಜಯಂತಿ, NAVROZE ನವರೋಜ್, ONAM ಓನಾಮ್, FIRECRACKER ಫೈರ್ ಕ್ರ್ಯಾಕರ್, OCCASION ಒಕೇಜನ್. ಓಕೆ ಡಿಯರ್ ಸ್ಟೂಡೆಂಟ್, ದಿಸ್ ಈಸ್ ಹೋಮ್ವರ್ಕ್ ಫಾರ್ ಯು, ರೈಟ್ ಆ್ಯಂಡ್ ಲರ್ನ್. ಈಚ್ ವರ್ಡ್ 3 times. ಓಕೆ ಡಿಯರ್ ಸ್ಟೂಡೆಂಟ್, ದಿಸ್ ಈಸ್ ಹೋಮ್ವರ್ಕ್ ಫಾರ್ ಯು. ವೈ ಐ ಆಮ್ ಗಿವಿಂಗ್ ದ ಡಿಕ್ಟೇಷನ್ ವರ್ಡ್ಸ್, ಇಟ್ ಈಸ್ ವೆರಿ ಇಂಪಾರ್ಟೆಂಟ್, ಬಿಕಾಸ್ ಇಫ್ ಯು ವಿ ರೈಟ್ ಆ್ಯಂಡ್ ಲರ್ನ್ ಆಲ್ ದ ಡಿಕ್ಟೇಷನ್ ವರ್ಡ್ಸ್, ದ ವರ್ಡ್ಸ್ ಇಫ್ ಯು ಆರ್ ರೈಟಿಂಗ್ ಫಾರ್ ಈಚ್ ವರ್ಡ್ ಫಾರ್ 3 times, ಇಟ್ ವಿಲ್ ಈಸಿಲಿ ಪ್ರನೌನ್ಸ್. ಇಸ್ ಇಟ್ ಇಟ್ ಈಸ್ ಈಸಿ ಫಾರ್ ಪ್ರನೌನ್ಸಿಂಗ್, ಆ್ಯಂಡ್ ಇಫ್ ಯು ನೋ ದ ವರ್ಡ್ಸ್ ಯು ಕ್ಯಾನ್ ರೀಡ್ ದ ಕ್ವಶನ್ ಆನ್ಸರ್ಸ್ ಆ್ಯಂಡ್ ಯು ಕ್ಯಾನ್ ರೈಟ್ ದ ಆನ್ಸರ್ಸ್ ಈಸಿಲಿ. ಓಕೆ ಡಿಯರ್ ಸ್ಟೂಡೆಂಟ್, ಸೊ ದೀಸ್ ಆರ್ ದ ಡಿಫಿಕಲ್ಟ್ ವರ್ಡ್ಸ್ ಫ್ರಾಮ್ ದಿಸ್ ಲೆಸನ್ ಫೆಸ್ಟಿವಲ್. ಸೊ ಟೇಕ್ ಡೌನ್ ದೀಸ್ ಆಲ್ ವರ್ಡ್ಸ್, ಕಂಪ್ಲೀಟ್ ದ ಹೋಮ್ವರ್ಕ್ ಆ್ಯಂಡ್ ಸೆಂಡ್ ಇಟ್ ಟು ಮೈ ಪರ್ಸನಲ್ ನಂಬರ್. ಓಕೆ, ಸೊ ಡಿಯರ್ ಸ್ಟೂಡೆಂಟ್, ಟಿಲ್ ಹಿಯರ್ ಟುಡೇ ಐ ವಿಲ್ ಸ್ಟಾಪ್. ಇನ್ ದ ನೆಕ್ಸ್ಟ್ ಕ್ಲಾಸ್ ಐ ವಿಲ್ ಕಂಟಿನ್ಯೂ ದಿಸ್ ಲೆಸನ್ ವಿತ್ ಇವ್ಯಾಲ್ಯುಯೇಟ್ ಪಾರ್ಟ್. ಥ್ಯಾಂಕ್ ಯು.